ಸೊ ಟಾರ್ಕ್ ನೋಡಿ ಎಷ್ಟಿದೆ ಗಾಡಿಯಲ್ಲಿ. 4th ಗೇರಲ್ಲಿ ಬಿಟ್ಟಿದ್ದೀನಿ, ಆಕ್ಸಿಲರೇಟ್ ಮಾಡ್ತಿಲ್ಲ, ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ. ವಾ, ಸೊ ಸ್ನೇಹಿತರೆ, ನಾನು BMW GS 310 ತೊಗೊಂಡಿದ್ದೀನಿ ಗೌತಮ್ ಅವ್ರದ್ದು. ಫಸ್ಟು ಒಂದು ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಬಿಡಿ, ಚೆನ್ನಾಗಿದೆ. ಓ ಚೆನ್ನಾಗಿದೆ, ಒಳ್ಳೆ ಪವರ್ಫುಲ್ ಇದೆ. ಇದು ಇವರು ಟಿ ವಿ ಎಸ್ ಮ್ಯಾನುಫ್ಯಾಕ್ಚರ್, ಬಟ್ ನಿಮಗೆ ಬರೀ ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತಾರೆ. ಈ ಎಲೆಕ್ಟ್ರಾನಿಕ್ಸು ಕೆಲವು ಟೆಕ್ನಾಲಜಿ ಎಲ್ಲ BMW ಅವ್ರದ್ದೇ, ಬರೀ ಮ್ಯಾನುಫ್ಯಾಕ್ಚರಿಂಗ್ ಅಷ್ಟೇ ಅವರು. ಹಂಗಂತ ನಾವು ಈ BMW 310ಗೂ ಕಂಪೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸೇಮ್ ಇಂಜಿನ್ ಮ್ಯಾನುಫ್ಯಾಕ್ಚರ್ ಮಾಡಿ ಹಾಕಿದ್ರು ಅವರು. ಸೊ BMW ಎಲೆಕ್ಟ್ರಾನಿಕ್ಸ್ನ ಅವರು ಬೀಟ್ ಮಾಡೋಕ್ಕಾಗಲ್ಲ. ಹಂಗಾಗಿ ಎಲೆಕ್ಟ್ರಾನಿಕ್ಸಲ್ಲೇ ಮೈನ್ ಆಟ ಇರುತ್ತೆ. ಸ್ಮೂತ್ ಅನ್ನಿಸ್ತಿದೆ ಗಾಡಿ. ಸೊ ಕೆಳಕ್ಕಿದೆ ಹ್ಯಾಂಡಲ್ ಬಾರು, ಅದು ನಂದು ರೈಸರ್ ಹಾಕಿರೋದಕ್ಕೆ, ಇಲ್ಲಾಂದರೆ ಇಷ್ಟೇ ಇರ್ತಿತ್ತು. ಸೊ ಬ್ರೇಕಿಂಗ್ ಹೆಂಗಿದೆ, ಓಹೋ ಬಿಡ್ತಾ ಇದ್ದಾಗ ಸ್ಲೋ ಆಗುತ್ತೆ. ಇಂಜಿನ್ ಬ್ರೇಕಿಂಗೇ ಚೆನ್ನಾಗಿದೆ. ಸೊ 60 ಚೆನ್ನಾಗಿ ತೊಗೊಳುತ್ತೆ. ಈಗ ಮೈಲೇಜ್ ಎಲ್ಲ ಏನು ಬರುತ್ತೋ ಗೊತ್ತಿಲ್ಲ, ಬಟ್ ಓಡ್ಸೋಕ್ಕೆ ಚೆನ್ನಾಗಿದೆ. ವಿಂಡ್ ಸ್ಕ್ರೀನು ಇದು ಚೆನ್ನಾಗಿದೆ, ಸ್ವಲ್ಪ ಶೇಕ್ ಆಗ್ತಿದೆ ಅಷ್ಟೇ. ಪಿಕಪ್ ಚೆನ್ನಾಗಿದೆ. ಸೊ ಶೋಲ್ಡರ್ಸ್ ಇಲ್ಲಿ ಕೈ ಮೇಲೆ ಸ್ವಲ್ಪ ವಿಂಡ್ ಬ್ಲಾಸ್ಟ್ ಇದೆ, ಅದು ಬಿಟ್ಟರೆ ಚೆಸ್ಟ್ಗೆಲ್ಲ ಏನಿಲ್ಲ, ವಿಂಡ್ ಸ್ಕ್ರೀನ್ ಇರೋದ್ರಿಂದ ಅವಾಯ್ಡ್ ಆಗಿದೆ. ಚೆನ್ನಾಗಿದೆ. ಸೊ ಬ್ರೇಕಿಂಗ್ ಟೆಸ್ಟ್ ಮಾಡೋಣ ಈಗ. ಓಹೋ ಫ್ರಂಟು ಸಕ್ಕದಾಗಿ ಹಿಡಿದಿದೆ ಬ್ರೇಕು. 3rd ಗೇರಲ್ಲಿದ್ದೀನಿ, ಮರ್ತೋಗ್ಬಿಟ್ಟಿದ್ದೀನಿ ಇದು 6 ಗೇರ್ಸ್ ಅನ್ನೋದು. ಓಹೋ 3rd ಗೇರ್ ಸಕ್ಕದಾಗಿ ಎತ್ಕೊಂಡು ಹೋಗ್ತಾ ಇದೆ. ಸೂಪರ್ ಆಗಿದೆ. ಫೀಲ್ ಚೆನ್ನಾಗಿದೆ. BM ಅಲ್ವಾ, ಮೇ ಬಿ ಆ ಎಲೆಕ್ಟ್ರಾನಿಕ್ ಸ್ಮೂತ್ನೆಸ್ ಅಂತ ಕಾಣುತ್ತೆ. ಚೆನ್ನಾಗಿದೆ. ಹೊಡೆಯೋಣ, ಒಂದು ಟಾಪ್ ಸ್ಪೀಡ್ ಟೆಸ್ಟ್ ಮಾಡೋಣ, ಎಷ್ಟು ಹೋಗುತ್ತೆ ನೋಡೋಣ. ಸ್ವಲ್ಪ ನೋಡಿ ಹಿಂಗೆ ತಕ್ಕಿನ ಹಾಕ್ಬಿಟ್ರೆ ಸಾಕು, ಫುಲ್ ವಿಂಡ್ ಬ್ಲಾಸ್ಟೇ ಇರಲ್ಲ. ಓಪನ್ ಆಗ್ತಾ ಇಲ್ಲ, ಮೇ ಬಿ. ಹೌದು, ಇನ್ನೂ ಇದು ಒಂದೇ ಸರ್ವಿಸ್ ಆಗಿರೋದು, ಈಗ 2ನೇ ಸರ್ವಿಸ್ ಏನೋ ಆಗಿದೆ. ಇನ್ನು ಓಡಬೇಕು ಗಾಡಿ. ರೇಂಜ್ ಎಲ್ಲ ತೋರಿಸುತ್ತೆ 148 ಕಿಲೋಮೀಟರ್ಸು. ಚೆನ್ನಾಗಿದೆ. ಇನ್ನೊಂದೇನು ಅಡ್ವಾಂಟೇಜ್ ಅಂದರೆ ಇದರಲ್ಲಿ ನಿಮಗೆ BMW ಸರ್ವಿಸ್ ಕಾಸ್ಟ್ಲಿ ಇದೆ, ಅದೊಂದು ಡಿಸಡ್ವಾಂಟೇಜು. ಆದರೆ ನಿಮಗೆ ನಾರ್ಮಲ್ TVS 310 ಎಲ್ಲ ಆಗುತ್ತೆ ಇದಕ್ಕೆ ಪಾರ್ಟ್ಸ್ ಆಲ್ಮೋಸ್ಟ್.
ಆಲ್ಮೋಸ್ಟ್ ಎಲ್ಲ ಸರ್ವೀಸು, ಆಯಿಲ್ ಫಿಲ್ಟರ್ ಇರ್ಬೋದು, ಫುಟ್ ಪೆಕ್ಸು, ಲಿವರ್ಸು, ಸೊ ಇಂಜಿನ್ ರಿಲೇಟೆಡ್ ಎಲ್ಲ ಸೇಮ್ ಇರುತ್ತೆ. ಸೊ ಸೇಮೇ ಆಗುತ್ತೆ. ಸೊ ಹಂಗಾಗಿ ಅಂತ ಜಾಸ್ತಿ ತಲೆ ಕೆಡಿಸ್ಕೊಬೇಡಿ. ತಗೊಂಡ್ರು ಆರಾಮಾಗಿ ಟಿ ವಿ ಎಸ್ ಅದು ಸಿಗುತ್ತೆ, ಆರಾಮಾಗಿ ಹಾಕ್ಕೊಳ್ಳಿ. BMW ಮೈಂಟೆನೆನ್ಸ್ ಕಷ್ಟ ಆ ಥರ ಏನಿಲ್ಲ. ಟಿ ವಿ ಎಸ್ ಇರೋದ್ರಿಂದ ಟಿ ವಿ ಎಸ್ ಪಾರ್ಟ್ಸ್ ಹಾಕ್ಕೋಬೋದು. ಸೊ ಒಂದು ಸ್ವಲ್ಪ ರೈಸರ್ ಹಾಕ್ಕೊಂಡ್ರೆ ಸ್ವಲ್ಪ ಕಂಫರ್ಟ್ ಹೈಟ್ ಇರುತ್ತೆ ಅನಿಸುತ್ತೆ. ಇದು ಡೌನ್ ಅಂತ ಅನಿಸುತ್ತೆ, ಸ್ವಲ್ಪ ಸ್ಪೋರ್ಟ್ಸ್ ಥರ. ಸೊ ಸಸ್ಪೆನ್ಷನ್ ಮಾತ್ರ ಸಾಕತ್ತು ಸಾಫ್ಟ್ ಅನ್ನಿಸ್ತು ಹಿಂದೆದು, ಚೆನ್ನಾಗಿದೆ. ಬಟ್ ಓಡಿಸ್ಬೇಕಾದ್ರೆ ಏನು ಅಂತ ಇದು ಅನ್ನಿಸ್ತಿಲ್ಲ. ಎಕ್ಸ್ಪಲ್ಸ್ ಎಲ್ಲಾದರೆ ಹಿಂಗೆ ಆಡ್ತಾ ಇರುತ್ತೆ, ಒಳ್ಳೆ ವೋಲ್ವೋ ಬಸ್ ಥರ. ಬಟ್ ಇದು ಹಂಗಿಲ್ಲ, ಕುತ್ಕೊಂಡಾಗ ಸಾಫ್ಟ್ ಅನ್ನಿಸ್ತು. ಈಗ ನಾರ್ಮಲಾಗಿ ಕರೆಕ್ಟಾಗಿದೆ. ಆರಾಮಾಗಿ 120 ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದು 10,000 ಕಿಲೋಮೀಟರ್ಸ್ ಏನೋ ಒನ್ಸ್ ಸರ್ವೀಸು. ಸೊ ಇನ್ನು ಸರ್ವೀಸ್ ಪಾರ್ಟ್ ಇನ್ನು ನಿಮ್ಗೆ ಇನ್ನೇನು ಇಂಜಿನ್ ಆಯಿಲ್ ಬೇಕಾ ಆಚೆ ಸಿಗುತ್ತೆ, ಬ್ರೇಕ್ ಪ್ಯಾಡ್ ಬೇಕಾ ಆಚೆ ಸಿಗುತ್ತೆ, ಏನು ಬೇಕಾದ್ರೂ ಆಚೆ ಸಿಗುತ್ತೆ. ಹಾಗಾಗಿ ಏನು ಥರ ಕೆಡಿಸ್ಕೊಂಬೇಡಿ BMW ಮೇಂಟೆನೆನ್ಸ್ ಜಾಸ್ತಿ ಅಂತ. ಸೊ ಕಾಸ್ಟು ಇದು ಕಡಿಮೆ ಆಗಿದೆ ಈಗ. ಐ ಥಿಂಕ್ 5 lakhs ಇರಬೇಕಂತ ಅನ್ಕೋತೀನಿ. ಗೌತಮ್ ಅವ್ರನ್ನ ಕೇಳೋಣ. ಸೊ ಹೈವೇಗೆ ಟೂರಿಂಗ್ ಅಂತೂ ಸೂಪರ್ ಆಗಿದೆ. ಆಫ್ ರೋಡಲ್ಲಿ ಹೆಂಗಿರುತ್ತೋ ನನಗೂ ಗೊತ್ತಿಲ್ಲ. ನೋಡಿ ನಮ್ಮ ಎಕ್ಸ್ಪಲ್ಸ್ ಚೋಟ ಆಫ್ ರೋಡರ್. ಅದು ಥರ ಡರ್ಟ್ ಬೈಕ್ ಇದ್ದಂಗೆ ಅದು. ನೋಡಿ ಒಂದು ನೋಡಿ ಟಾರ್ಕ್ ಚೆನ್ನಾಗಿದೆ ಅನಿಸುತ್ತೆ, ಸಖತ್ತ ತೊಗೊಂಡೆ. ಕೊಟ್ರೆ ಹಂಗೆ ಉಯ್ ಅನ್ನತ್ತೆ. ನೋಡೋಣ ನೆಕ್ಸ್ಟ್ ಟೈಮಲ್ಲಿ ಆಫ್ ರೋಡಲ್ಲಿ ಏನಾದರೂ ಓಡಿಸಿದ್ರೆ ಈ ಆಫ್ ರೋಡ್ ರಿವ್ಯೂ ಕೂಡ ಹೇಳ್ತೀನಿ. ಒಂದು 4-5 RPM ಆದಮೇಲೆ ಹಾಗೆ ಕೊಟ್ಟರೆ ಉಯ್ ಅನ್ನತ್ತೆ. ಫೀಲ್ ಚೆನ್ನಾಗಿದೆ ಆ್ಯಕ್ಚುಲಿ ಓಡ್ಸೋಕ್ಕೆ. ಹಂಪ್ ಸಿಕ್ತಲ್ಲ, ಏರ್ ಲಿವರ್ ಒಳಕ್ಕಿದೆ ಅಂತ ಅನಿಸುತ್ತೆ ನನಗೆ. ಬ್ರೇಕ್ ಲಿವರು ಹಂಪಲ್ಲಿ ಜಂಪ್ ಮಾಡ್ತಾರೆ, ಹೆಂಗಿರುತ್ತೆ ನೋಡೋಣ. ಓಹೋ ಪರವಾಗಿಲ್ಲ, ಎಕ್ಸ್ಪಲ್ಸ್ ಥರನೇ ತಗೊಂತು ಈಸಿಯಾಗಿ. ಏನು BHP ಎಷ್ಟಿದು? 34 ಹಾಂ ಕೇಳಿದೆ. 4000 ಆದಮೇಲೆ ಒಳ್ಳೆ ಓಪನ್ ಆಗುತ್ತೆ, ಹಂಗೆ ಉಯ್ಯ ತಿಳಿಯುತ್ತೆ, ಚೆನ್ನಾಗಿದೆ. ಟಾರ್ಕ್ ಐಡಿಯಾ ಇದೆ ಎಷ್ಟು ಅಂತ? 28. ಅದಕ್ಕೆ ಸೊ ಕೇಳಿಸ್ಕೊಂಡ್ರಲ್ವಾ. BHP 34, ಟಾರ್ಕ್ 28. ಹಂಗಾಗಿ ಸಿಂಗಲ್ ಸಿಲಿಂಡ್ರ್ ಅಲ್ವ, ಒಳ್ಳೆ ಸಗದ ನುಗ್ಗುತ್ತೆ. ಸೊ ಮತ್ತು ಇದರಲ್ಲಿ ನಾನು ನೋಟಿಸ್ ಮಾಡಿದ್ದು ಲಾಸ್ಟ್ ಟೈಮ್ ಇವ್ರ ಜೊತೆ ಎತ್ತಿಂಬುಜ ಎಲ್ಲ ಹೋದಾಗ, ಸೊ ಇದ್ರದ್ದು ನೋಡಿ ಹೆಡ್ಲೈಟು ಸೆಟ್ಟಿಂಗ್ 3 ಬರುತ್ತೆ. ಸೊ ಲೋ ಮತ್ತು ಹೈ, ಅದು ಬಿಟ್ಟು ಇನ್ನೊಂದು ಹೈ ಅಂತ ಬರುತ್ತೆ. ಅದೇನಂದರೆ ನಿಮಗೆ ಫುಲ್ಲು ವೈಡ್ ಆಗಿಬಿಡುತ್ತೆ ಲೈಟು. ಸಖತ್ ವೈಡಾಗಿ ಫಾರೆಸ್ಟಲ್ಲಿ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಸಖತ್ತಾಗಿರುತ್ತೆ. ನಾನು ಅವತ್ತು ನೋಡಿದೆ ಎತ್ತಿಂಬುಜದಿಂದ ಬರಬೇಕಾದ್ರೆ, ಸೂಪರಾಗಿತ್ತು ಮಾತ್ರ ಲೈಟ್ ಒಂದು ಅಲ್ಟಿಮೇಟ್. ಇದರಲ್ಲಿ BMW ಅವ್ರ ಹೆಡ್ಲೈಟ್ ಅದು ಸಖತ್ತಾಗಿದೆ. ಅದೊಂದು ಅಪ್ರಿಷಿಯೇಟ್ ಮಾಡಲೇಬೇಕು ಹೆಡ್ಲೈಟ್ನ. ಸೂಪರಾಗಿದೆ ಹೆಡ್ಲೈಟು. ಮತ್ತು ಈ ಕ್ವಾಲಿಟಿ ಎಲ್ಲ ಸೂಪರಾಗಿದೆ. ಸೊ ಕುಣಿಗಲ್ಲಲ್ಲಿ ಲೆಫ್ಟ್ ತಗೊಂಡು ಕುಣಿಗಲ್ ಒಳಗಡೆಯಿಂದ ಹೋಗಬೇಕು ಈ ಬೆಟ್ಟಕ್ಕೆ. ಬೆಟ್ಟ ಹೆಸರು ಆಗಲೇ ಹೇಳಿದ್ನಲ್ವಾ, ಬೆಟ್ಟದ ಹೆಸರು ಶಂಕರೇಶ್ವರ ಬೆಟ್ಟ. ನಮ್ಮ ರುದ್ರೇಶ್ ಆಲ್ರೆಡಿ ಬಂದಿದ್ದಾರಂತೆ. ಸೊ ಟಾರ್ಕ್ ನೋಡಿ ಎಷ್ಟಿದೆ ಗಾಡಿಯಲ್ಲಿ. 4th ಗೇರಲ್ಲಿ ಬಿಟ್ಟಿದ್ದೀನಿ, ಆಕ್ಸಿಲರೇಟ್ ಮಾಡ್ತಿಲ್ಲ, ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ. ವಾ 5th ಹಾಕೋಣ, 5th ತಗೊಳಲ್ಲ, ಬಟ್ 4th ಅಲ್ಟಿಮೇಟ್. 4th ಗೇರಲ್ಲಿ ಹೋಗ್ತಿದೆಯಾ, ಟಾರ್ಕ್ ಅಷ್ಟೊಂದು ಇದೆಯಾ? ವಾವ್, ಈಗ ಗೊತ್ತಾಗುತ್ತೆ ಆಫ್ ರೋಡ್ ಟೆಸ್ಟ್. 2nd ಗೇರಲ್ಲಿರೋಣ ಸಾಕು, ಚೆನ್ನಾಗಿದೆ.
4ತಲ್ಲೇ ಹೊಡಿತಾ ಇದ್ದೀನಿ. ಸಖತ್ತಾಗುವಂತ ಇದೆ. ಗಾಡಿ ಬ್ಯಾಲೆನ್ಸಿಂಗ್ ಚೆನ್ನಾಗಿದೆ. ಟೂರಿಂಗ್ ಪ್ಲಸ್ ಆಫ್ ರೋಡ್ ಈ ಎರಡು ಕಾನ್ಸೆಪ್ಟ್ಗೆ ಸಖತ್ತಾಗಿರುತ್ತೆ. ಚೆನ್ನಾಗಿದೆ. ಸೊ ಒಂದು 14 ಲೀಟರ್ಸ್ ಏನೋ ಇರಬೇಕು ಟ್ಯಾಂಕ್ ಇದು. ಸೊ ಇದು ಬಂದು 40 ಇಯರ್ಸ್ ಎಡಿಷನ್ನು ಗಾಡಿ. ಇದು 310 ಇದೊಂದು ಲಿಮಿಟೆಡ್ ಎಡಿಷನ್ ಆ್ಯಕ್ಚುಲಿ. GS ಅನ್ನೋ ಸೀರೀಸ್ ಬಂದು ಆಲ್ಮೋಸ್ಟ್ 40 ಇಯರ್ಸ್ ಆಗಿದೆ ಅಂತ ಇದು ಬಿಟ್ಟಿದ್ದು. ನೀವು 1250 GS ಅಲ್ಲೂ ನೋಡಿರ್ಬೋದು. 1250, 850 ಎಲ್ಲದರಲ್ಲೂ ಬಿಟ್ಟಿದ್ರು ಈ ಸೀರೀಸು. ಐ ಥಿಂಕ್ ಇನ್ನೇನು ಮುಗೀತು ಅನಿಸುತ್ತೆ ಅದು ಸೀರೀಸು. ಇರೋ ಗಾಡಿ ಸೇಲ್ ಮಾಡ್ತಿದ್ದಾರೆ ಅಷ್ಟೇ, ಅವ್ರು ಲಿಮಿಟೆಡ್ ಬಿಟ್ಟಿದ್ದು. ಸೊ ಅಷ್ಟೇ ಸ್ನೇಹಿತರೆ BMW 310 ಬಗ್ಗೆ. ಇದೇನೊಂದು ರಿವ್ಯೂ ಅಲ್ಲ, ಸುಮ್ಮನೆ ಹಂಗೆ ಎಕ್ಸ್ಚೇಂಜ್ ಮಾಡಿ ಓಡಿಸಿದ್ವಿ. ಹಂಗಾಗಿ BMW ಬಗ್ಗೆ ಹೇಳಿದೆ ನಾನು. ಸೊ ಅವ್ರದ್ದು ಒಂದು ಬ್ರ್ಯಾಂಡ್ ಅವರದೊಂದು ಮೇಂಟೈನ್ ಮಾಡ್ತಾರೆ ಚೆನ್ನಾಗಿ BM ಅವರು. ಸೊ ಲೋ ಆ್ಯಂಡ್ ಟಾರ್ಕ್ ಎಲ್ಲ ಸಖತ್ತಾಗಿದೆ. ಸದ್ ಗುಡ್ ಆ್ಯಕ್ಚುಲಿ. ಆಫ್ ರೋಡ್ಗೂ ಚೆನ್ನಾಗಿರುತ್ತೆ. ಮುಂದೆ ಹೋಗ್ಬಿಟ್ರು ಆ್ಯಕ್ಚುಲಿ. ಬರ್ತಾರೆ, ರುದ್ರೇಶ್ ಇಲ್ಲೇ ಇದ್ದಾರೆ. ಜಂಕ್ಷನಲ್ಲಿ ನೋಡಿಲ್ಲ, ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋಗ್ಬಿಟ್ರು. ಬರ್ತಾರೆ ರೀ, ಬರ್ತಾರೆ. ಹಿಂದೆ ಗಾಡಿ ಕಾಣಿಸಿಲ್ಲ ಅಂದರೆ ಬಂದೇ ಬರ್ತಾರೆ. ಅದು ಅವ್ರ ಗಾಡಿ ಬೇರೆ. ಅಬ್ಬಬ್ಬಾ, ಫೋನ್ ಎತ್ತಿದ್ರಾ? ಫೋನ್ ಎತ್ತಲ್ಲ, ಅವ್ರು ಹಿಂದೆ ಬ್ಯಾಗಲ್ಲಿ ಹಾಕ್ಕೊಂಡಿದ್ದಾರೆ. ಫೋನ್ ಎತ್ತಲ್ಲ ಅನ್ಸುತ್ತೆ. ಎತ್ತಿದ್ರಾ? ಸರಿ ಬಿಡಿ, ಮತ್ತೆ ಬರ್ತಾರೆ. ಹ್ಞೂ ಬ್ರಾ, ಹೇಳಿ. ಮತ್ತೆ ನಿಮಗೆ ಎಷ್ಟು ದೂರ ಇಲ್ಲಿಂದ ಕರೆಕ್ಟಾಗಿ 74 ಏನೋ ಇತ್ತು. ಕಡಿಮೆನೆ, ಬಟ್ ರೋಡ್ ಸಖತ್ತಾಗಿದೆ. ನಾನು ಫೋನ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿದ್ರು ನಮ್ಮ ಅಡ್ಮಿನ್ ರುದ್ರೇಶ್ ಅವರು. ಊಟ ಮಾಡಿಲ್ಲ ನಾವು, ಬಂದ್ಬಿಟ್ವಿ. ಸೊ ಇಲ್ಲೇನು ಸಿಗುತ್ತೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋದು ಹೋಟೆಲ್ ಸಿಕ್ಕಿರೋ ಊಟ ಮಾಡೋದು, ಇಲ್ಲಾಂದರೆ ಬೇಕ್ರಿ ಅಂತೂ ಇದ್ದೇ ಇರುತ್ತೆ. ಬೇಕರಿಯಲ್ಲಿ ಸ್ನ್ಯಾಕ್ಸ್ ತಿನ್ಬಿಡೋದು ಅಷ್ಟೇ. ಅದಾವುದು ಹೋಟ್ಲಿದೆ, ಬಟ್ ಅದು ಮಿಲಿಟ್ರಿ ಹೋಟ್ಲು. ಓಕೆ, ಇಲ್ಲಿ ಹೋಗೋಣ ಅಂತವ್ರೆ.